ನೇಪಾಳದ ಮಸ್ತಾಂಗ್ ಜಿಲ್ಲೆಯಲ್ಲಿ ಹಿಮಾಲಯದ ಭವ್ಯವಾದ ಶಿಖರಗಳ ನಡುವೆ ನೆಲೆಸಿರುವ ಮುಕ್ತಿನಾಥ ದೇವಾಲಯವು ಹಿಂದೂಗಳು ಮತ್ತು ಬೌದ್ಧರು ಆರಾಧಿಸುವ ಪ್ರಮುಖ ಯಾತ್ರಾಸ್ಥಳವಾಗಿದೆ. ಮುಕ್ತಿ ಎಂದರೆ ಮೋಕ್ಷ, ನಾಥ ಎಂದರೆ ದೇವರು. ಹಿಮಚ್ಛಾದಿತ ಅನ್ನಪೂರ್ಣ ಮತ್ತು ಧೌಲಗಿರಿ ಪರ್ವತ ಶ್ರೇಣಿಗಳ ವಿಸ್ಮಯಕಾರಿ ಹಿನ್ನೆಲೆಯೊಂದಿಗೆ ಮುಕ್ತಿನಾಥ ದೇವಾಲಯವು ಆಳವಾದ ಆಧ್ಯಾತ್ಮಿಕ ಅನುಭವವನ್ನು ನೀಡುತ್ತದೆ. ಮಾತ್ರವಲ್ಲದೆ ತನ್ನ ಉಸಿರುಗಟ್ಟುವ ನೈಸರ್ಗಿಕ ಸೌಂದರ್ಯದಿಂದ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಸುಮಾರು 3,710 ಮೀಟರ್ ಎತ್ತರದಲ್ಲಿರುವ ಈ ಪವಿತ್ರ ದೇವಾಲಯವು ಅತಿ ಎತ್ತರದಲ್ಲಿರುವ ದೇವಾಲಯಗಳಲ್ಲಿ ಇದು ಒಂದು. ಭಗವಂತ ವಿಷ್ಣುವಿನ ದೇವಾಲಯವಾಗಿರುವ ಮುಕ್ತಿನಾಥ ಎರಡು ಪ್ರಮುಖ ಧರ್ಮಗಳ ದೈವಿಕ ಸಾಮರಸ್ಯದ ಸಹಬಾಳ್ವೆಯ ಸಾಕಾರವಾಗಿದೆ. ಹಿಂದೂಗಳು ವಿಷ್ಣುವೆಂದು, ಬೌದ್ಧರು ಅವಲೋಕಿಕೇಶ್ವರ ಎಂದು ಪೂಜಿಸುವರು. ಇದು ಆಧ್ಯಾತ್ಮಿಕವಾಗಿ ಅನ್ವೇಷಕಾರರಿಗೆ ಒಂದು ಅನನ್ಯ ತಾಣವಾಗಿದೆ, ಮೋಕ್ಷದ ಸ್ಥಳವೆಂದು ನಂಬಲಾಗಿದೆ. ಮುಕ್ತಿನಾಥ ಹಿಂದೂಗಳಿಗೆ ಮಹತ್ತರವಾದ ಮಹತ್ವವನ್ನು ಹೊಂದಿದೆ. ಈ ದೇವಾಲಯಕ್ಕೆ ಭೇಟಿ ನೀಡುವುದರಿಂದ ಆತ್ಮವನ್ನು ಜನನ ಮತ್ತು ಮರಣದ ಚಕ್ರದಿಂದ ಬಿಡುಗಡೆ ಮಾಡಲು ಸಹಾಯವಾಗುತ್ತದೆ ಹಾಗೂ ಭಕ್ತರಿಗೆ ಮೋಕ್ಷವನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಬೌದ್ಧರಿಗೆ, ಅದರಲ್ಲೂ ವಿಶೇಷವಾಗಿ ವಜ್ರಯಾನ ಸಂಪ್ರದಾಯವನ್ನು ಅನುಸರಿಸುವ ಗುರು ರಿಪುಂಚೆ ಎಂದು ಕರೆಯಲ್ಪಡುವ ಗುರು ಪದ್ಮಸಂಭವ ಇಲ್ಲಿ ಧ್ಯಾನ ಮಾಡಿದ್ದಾರೆ ಎಂದು ನಂಬಲಾಗಿದೆ. ಹಿಂದೂಗಳಿಗೆ ಮುಕ್ತಿನಾಥ ದೇವಾಲಯವು 108 ದಿವ್ಯ ದೇಶಗಳಲ್ಲಿ ಕೂಡ ಒಂದಾಗಿದೆ. ಓಂ ನಮೋ ನಾರಾಯಣಾಯ, ಇದು ವಿಷ್ಣುವಿನ ಅಷ್ಟಾಕ್ಷರಿ ಮಂತ್ರ. ಈ ಅಷ್ಟಾಕ್ಷರಿ ಮಂತ್ರದಂತೆ ವಿಷ್ಣುವಿನ ಅಷ್ಟ ಪವಿತ್ರ ಕ್ಷೇತ್ರಗಳಲ್ಲಿ ಮುಕ್ತಿನಾಥವು ನಮ್ಮ ನೆರರಾಷ್ಟ್ರ ನೇಪಾಳದಲ್ಲಿದ್ದರೆ ಇನ್ನು ಉಳಿದ 7 ಕ್ಷೇತ್ರಗಳು ಭಾರತದಲ್ಲಿ ಇವೆ. ಅವುಗಳೆಂದರೆ ಶ್ರೀರಂಗಂನ ರಂಗನಾಥ ಸ್ವಾಮಿ ದೇವಾಲಯ, ತಿರುಮಲದ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಾಲಯ, ಬದ್ರಿನಾಥದ ಶ್ರೀ ಬದ್ರಿನಾರಾಯಣ, ಶ್ರೀ ಮುಷ್ಣಂನ ಭಗವಾನ್ ಭೂ ವರಹ ಸ್ವಾಮಿ ದೇವಾಲಯ, ನಂಗುನೇರಿಯ ಭಗವಾನ್ ತೋಟಾದ್ರಿನಾಥನ್ ದೇವಸ್ಥಾನ, ನಂತರ ನೈಮಿಷಾರಣ್ಯದ ಭಗವಾನ್ ಚಕ್ರನಾರಾಯಣ ದೇವಸ್ಥಾನ ಹಾಗೂ ಪುಷ್ಕರ ವರಾಹ ಸ್ವಾಮಿ ದೇವಾಲಯ. ಈ ಮುಕ್ತಿನಾಥ ದೇವಾಲಯದ ಸುತ್ತಲೂ ಇರುವ ಗಿರಿಶೃಂಗಗಳಿಂದ 108 ಜರಿಗಳು ಹರಿಯುತ್ತವಂತೆ. ಅವುಗಳ ಸಂಕೇತವಾಗಿ ದೇವಸ್ಥಾನದ ಹಿಂಭಾಗದಲ್ಲಿ 108 ಕೊಳಾಯಿಗಳನ್ನು ಕೋಣ ಹಸು ಕುದುರೆಗಳ ಬಾಯಿಯ ರಚನೆಯಂತೆ ಅರ್ಧಚಂದ್ರಾಕೃತಿಯಲ್ಲಿ ಜೋಡಿಸಿ 7 ಎತ್ತರದಿಂದ ಸಪ್ತಗಂಡಕಿ ನದಿಯಿಂದ ಉಗಮವಾದ 108 ಧಾರೆಗಳನ್ನು ಕಾಣಬಹುದು. ಅವುಗಳಲ್ಲಿ ಧರ್ಮಧಾರ, ಯಶೋಧಾರ, ವಿಶ್ವಧಾರ, ಶ್ವೇತಧಾರ, ರತ್ನಧಾರ, ಸುವರ್ಣಧಾರ, ಕೃಷ್ಣಧಾರಗಳ ಮುಖಾಂತರ ಕಾಳಿ ಗಂಡಕಿ ನದಿ ನೀರು ಬಾಯಿಯ ಆಕಾರದ ಕೊಳವೆಗಳಿಂದ ನೀರು ಕೆಳಗೆ ಬರುವ ಹಾಗೆ ಮಾಡಿದ್ದಾರೆ. ಅದರ ಕೆಳಗಡೆ ತಲೆಯಿಟ್ಟು ನಡೆದು ಬಂದರೆ ಅಥವಾ ಸ್ನಾನ ಮಾಡಿದರೆ ಮಾಡಿದ ಪಾಪ ಕಾರ್ಯವೆಲ್ಲ ಪರಿಪೂರ್ಣವಾಗಿ ತೊಳೆದು ಹೋಗುತ್ತದೆಂದು ಪ್ರತೀತಿ. ಈ ದೇವಾಲಯದ ಮತ್ತೊಂದು ಆಕರ್ಷಣೆ ಎಂದರೆ ಆಯತನದ ಮುಂದಿರುವ 2 ನೀರಿನ ಕುಂಡಗಳು. ಒಂದು ಲಕ್ಷ್ಮೀ ಕುಂಡ ಎಂದು, ಇನ್ನೊಂದು ಸರಸ್ವತಿ ಕುಂಡ ಎಂದು ಕರೆಯಲಾಗುವುದು. ಈ ದೇವಾಲಯಕ್ಕೆ ಭೇಟಿ ನೀಡಿದಾಗ ಈ ಕುಂಡದಲ್ಲಿ ಸ್ನಾನ ಮಾಡಿದರೆ ವ್ಯಕ್ತಿಗೆ ಇದ್ದ ಪಾಪಕರ್ಮಗಳು ತೊಳೆದು ಹೋಗುತ್ತವೆ ಎಂದು ಹೇಳಲಾಗುತ್ತದೆ. ಮಹಾನ್ ಭಾರತೀಯ ತತ್ವಜ್ಞಾನಿ ಮತ್ತು ದೇವಶಾಸ್ತ್ರಜ್ಞ ಆದಿಶಂಕರಾಚಾರ್ಯರು ಸಹ 8 ಈ ದೇವಾಲಯಕ್ಕೆ ಭೇಟಿ ನೀಡಿದ್ದಾರೆ ಎಂದು ನಂಬಲಾಗಿದೆ. ಮುಕ್ತಿನಾಥ್ ದೇವಾಲಯದ ಸಮೀಪ ಇರುವ ಜ್ವಾಲಾಮಾಯಿ ದೇವಸ್ಥಾನದಲ್ಲಿ ಪ್ರಾಕೃತಿಕ ಅನಿಲ ಬಿಡುಗಡೆಯಿಂದ ಜ್ವಾಲೆಯನ್ನು ಕಾಣಬಹುದು. ಒಟ್ಟಾರೆಯಾಗಿ ಇಲ್ಲಿ ಪಂಚಭೂತಗಳನ್ನು ಒಂದೇ ಕ್ಷೇತ್ರದಲ್ಲಿ ಕಾಣಬಹುದು. ಪುರಾಣಗಳ ಪ್ರಕಾರ ಜಲಂಧರನ ಪತ್ನಿ ವೃಂದ ವಿಷ್ಣು ದೇವರಿಗೆ ಸಾಲಿಗ್ರಾಮವಾಗುವಂತೆ ಶಪಿಸಿದಳು. ಇದರಿಂದ ವಿಷ್ಣುವು ಸಾಲಿಗ್ರಾಮವಾದನು. ಆ ಸಾಲಿಗ್ರಾಮವೇ ಮುಕ್ತಿನಾಥ ದೇವಾಲಯದಲ್ಲಿದೆ ಎಂದು ಹೇಳಲಾಗುವುದು. ವೈಷ್ಣವರು ವಿಷ್ಣು ದೇವರನ್ನು ಸಾಮಾನ್ಯವಾಗಿ ಸಾಲಿಗ್ರಾಮದ ರೂಪದಲ್ಲಿಯೇ ಪೂಜಿಸುವರು. ನೇಪಾಳದ ಕಾಳಿ ಗಂಡಕಿ ನದಿ ಸಾಲಿಗ್ರಾಮದ ಮುಖ್ಯ ಮೂಲ. ಹಾಗಾಗಿ ಈ ನದಿಯು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗುವುದು. ಮುಕ್ತಿನಾಥ ದೇವಾಲಯವು ಭಾರತೀಯ ಉಪಖಂಡ ಮತ್ತು ಹಿಮಾಲಯ ಪ್ರದೇಶಗಳೆರಡರ ಪ್ರಭಾವದಿಂದಾಗಿ ವಾಸ್ತುಶಿಲ್ಪದ ಶೈಲಿಯಲ್ಲಿ ಮಿಶ್ರಣವನ್ನು ಹೊಂದಿದೆ. ಮುಖ್ಯ ದೇಗುಲವನ್ನು ಪಗೋಡಾ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಇದು ಬಹು ಹಂತದ ಛಾವಣಿ ಮತ್ತು ಅಲಂಕೃತ ಮರದ ಕೆತ್ತನೆಗಳನ್ನು ಒಳಗೊಂಡಿದೆ. ಕಂಚಿನ ಲೋಹದ ಸುಮಾರು 2 ಎತ್ತರದ ಮುಕ್ತಿನಾರಾಯಣ ಮತ್ತು ಎಡಗಡೆ ಸ್ವಾಮಿನಾರಾಯಣ, ಬಲಗಡೆ ಜ್ವಾಲಾಮಾಯಿ ಹಾಗೂ ಲಕ್ಷ್ಮಿಯರನ್ನು ಕಾಣಬಹುದು.
ಇತ್ತೀಚೆಗೆ ನೇಪಾಳ ಪ್ರವಾಸದಲ್ಲಿದ್ದಾಗ ರಸ್ತೆ ಮಾರ್ಗದಲ್ಲಿ ಸಂಚರಿಸಿ ಈ ಮುಕ್ತಿನಾರಾಯಣನನ್ನು ದರ್ಶಿಸುವ ಅವಕಾಶ ಬಂದೊದಗಿತ್ತು. ಈ ಮುಕ್ತಿನಾರಾಯಣನ ಆಶೀರ್ವಾದದಿಂದ ಅಲ್ಲಿನ ಕೆಲವು ಚಿತ್ರ ಸಂಗ್ರಹಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಧನ್ಯವಾದ ಶೃಂಗಪ್ರಿಯಾ.